ನಮ್ಗೆಲ್ಲರಿಗೂ ಸುಲಭ ವ್ಯಾಕರಣ ತರಗತಿಗಳಿಗೆ ಸ್ವಾಗತ. ನೀವು ಮೊದಲ ಬಾರಿಗೆ ನಮ್ಮ ಚಾನೆಲ್ ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗಡೆ ಇರುವ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ನೋಡಿ ಫ್ರೆಂಡ್ಸ್, ನಾವು ಗಣ ಅಂದ್ರೆ ಗುಂಪು ಅಥವಾ ಸಮೂಹ ಅಂತ ನೋಡಿದ್ದೆವು. ಆ ಗಣಗಳಲ್ಲಿ ನಾವು ಅಕ್ಷರ ಗಣದ ಬಗ್ಗೆ ನೋಡೋಣ. ಅಕ್ಷರ ಗಣ ಅಂತ ನಾವು ಯಾವುದನ್ನ ಕರಿತೀವಿ? ಮೂರು ಮೂರು ಅಕ್ಷರಗಳಿಗೆ ಗಣ ವಿಭಾಗ ಮಾಡುವಂತ ಒಂದು ಕ್ರಮ. ಅಂದರೆ ಇಲ್ಲಿ ಅಕ್ಷರಗಳ ಲೆಕ್ಕಾಚಾರದಿಂದ ಗಣ ವಿಭಾಗ ಮಾಡಿದರೆ ಅದನ್ನು ನಾವು ಅಕ್ಷರ ಗಣ ಅಂತ ಕರಿತೀವಿ. ಈ ಅಕ್ಷರ ಗಣದಲ್ಲಿ ಎಂಟು ವಿಧಗಳಿವೆ. ಅವುಗಳನ್ನ ನಾವು ಒಂದು ಸೂತ್ರದ ಮುಖಾಂತರ ಅತ್ಯಂತ ಸುಲಭವಾಗಿ ನೆನಪಿನಲ್ಲಿ ಇಟ್ಕೊಳ್ಳಬಹುದು. ನೋಡಿ ಫ್ರೆಂಡ್ಸ್, ಈ ಅಕ್ಷರ ಗಣಕ್ಕೆ ಸಂಬಂಧಿಸಿರುವಂತಹ ಒಂದು ಸೂತ್ರ. ಈ ಸೂತ್ರದಲ್ಲಿ ಎಂಟು ರೀತಿಯ ಗಣಗಳನ್ನ ನಾವು ನೆನಪಿನಲ್ಲಿ ಇಟ್ಕೊಳ್ಳಬಹುದು ಮತ್ತು ಅವುಗಳಿಗೆ ಮಾತ್ರೆಗಳನ್ನ ಕೂಡ ನಾವು ಅತ್ಯಂತ ಸುಲಭವಾಗಿ ಹಾಕಬಹುದು. ಯಮದ ರಾಜ ಭಾನಸಲಗಂ, ಈ ಯಮದ ರಾಜ ಭಾನಸಲಗಂ ಅನ್ನುವಂತ ಒಂದು ಸೂತ್ರದಿಂದ ನಾನು ಎಂಟು ರೀತಿಯ ಗಣಗಳನ್ನ ಇಲ್ಲಿ ವಿಭಾಗ ಮಾಡಿದ್ದೇನೆ. ಅದು ಯಾವ ರೀತಿ ಅಂತ ನಿಮಗ ಹೇಳ್ತೀನಿ ನೋಡಿ. ಯಮದ ರಾಜ ಅನ್ನುವುದು ಲಘುವಾಗುತ್ತೆ, ಮ ಗುರು, ತ ದೀರ್ಘ ಸ್ವರದಿಂದ ಕೂಡಿದೆ ಗುರು, ಇದನ್ನು ಕೂಡ ದೀರ್ಘ ಸ್ವರದಿಂದ ಕೂಡಿದ ಕಾರಣ ಗುರು. ಜ ಅನ್ನೋದು ಹಸ್ವ ಸ್ವರದಿಂದ ಕೂಡಿದೆ, ಭ ದೀರ್ಘ ಸ್ವರದಿಂದ, ನ ಹಸ್ವ ಸ್ವರ, ಹಸ್ವ ಸ್ವರ, ಹಸ್ವ ಸ್ವರ, ಇದು ಅನುಸ್ವರ ಗುರು. ಈ ರೀತಿ ಯಮದ ರಾಜ ಭಾನಸಲಗಂ ಈ ಒಂದು ಸೂತ್ರದಲ್ಲಿ ಎಂಟು ರೀತಿಯ ಗಣಗಳಿವೆ. ನಾ ಪ್ರಾರಂಭದಲ್ಲಿರುವಂತ ಮೂರು ಅಕ್ಷರಗಳನ್ನ ನಾನು ಇಲ್ಲಿ ಮೊದಲು ತೆಗೆದುಕೊಂಡಿನಿ. ಯಮದ ಈ ಮೂರು ಅಕ್ಷರಗಳಿಗೆ ಇದು ಯ ಅನ್ನೋದು ಹಸ್ವ ಸ್ವರದಿಂದ ಕೂಡಿರುವ ಕಾರಣ ಲಘುವಾಗಿದೆ, ಮ ಮತ್ತು ತ ದೀರ್ಘ ಸ್ವರದಿಂದ ಕೂಡಿರುವ ಕಾರಣ ಗುರುವಾಗಿದೆ. ಇದನ್ನ ನಾವು ಯಗಣ ಅಂತ ಕರಿತೀವಿ. ಈ ಮಾತ್ರೆಗಳನ್ನ ಹೊಂದಿರುವಂತದಕ್ಕ ನಾವು ಯಗಣ ಅಂತ ಕರಿತೀವಿ. ಅದೇ ರೀತಿ ಈ ಒಂದು ಅಕ್ಷರವನ್ನ ಬಿಟ್ಟು ಮತ್ತೆ ಮೂರು ರೀತಿಯ ಅಕ್ಷರಗಳನ್ನ ನಾನಿಲ್ಲಿ ತೆಗೆದುಕೊಂಡಿನಿ. ಈ ಮ ತ ರ ಅನ್ನುವಂತ ಮೂರು ಅಕ್ಷರಗಳನ್ನ ನಾನಿಲ್ಲಿ ತೆಗೆದುಕೊಂಡಿನಿ. ಇವುಗಳ ಮಾತ್ರೆಗಳು ಇಲ್ಲಿ ಹಾಕಿದೀನಿ ನೋಡಿ ಫ್ರೆಂಡ್ಸ್. ಇವು ದೀರ್ಘ ಸ್ವರದಿಂದ ಕೂಡಿರುವಂತ ಮಾತ್ರೆಗಳು, ಆದ್ದರಿಂದ ಈ ಮೂರು ಅಕ್ಷರಗಳು ಇಲ್ಲಿ ಗುರುವಾಗಿವೆ. ಇದನ್ನ ಮಗಣ ಅಂತ ಕರಿತೀವಿ. ಮಗಣದ ಮಾತ್ರ ವಿನ್ಯಾಸ ಮೂರು ಗುರುಗಳು. ಅದೇ ರೀತಿ ತಗಣ, ಈ ಮ ಅನ್ನುವಂತ ಅಕ್ಷರವನ್ನ ಬಿಟ್ಟು ಮತ್ತೆ ಮೂರು ರೀತಿಯ ಅಕ್ಷರಗಳನ್ನ ನಾನಿಲ್ಲಿ ತೆಗೆದುಕೊಂಡಿನಿ. ಈ ಒಂದು ಅಕ್ಷರವನ್ನ ಬಿಟ್ಟು ಈ ಮೂರು ರೀತಿಯ ಅಕ್ಷರಗಳನ್ನ ನಾನಿಲ್ಲಿ ತೆಗೆದುಕೊಂಡು ಮಾತ್ರೆಗಳನ್ನ ಹಾಕಿದ್ದೀನಿ. ತ ಮತ್ತು ರ ದೀರ್ಘ ಸ್ವರದಿಂದ ಕೂಡಿದೆ, ಜ ಅನ್ನುವಂಥದ್ದು ಹಸ್ವ ಸ್ವರದಿಂದ ಕೂಡಿದೆ. ಇವೆರಡು ಗುರುವಾಗಿವೆ, ಇದು ಒಂದು ಲಘುವಾಗಿದೆ, ಆದ್ದರಿಂದ ಇದು ತಗಣ. ತಗಣದ ಮಾತ್ರ ವಿನ್ಯಾಸವನ್ನ ತಿಳಿಸಿ ಅಂದ್ರೆ ಎರಡು ಗುರು ಒಂದು ಲಘು. ಹಾಗೆ ಮುಂದಿನದು ಈ ತ ಅನ್ನುವಂತ ಅಕ್ಷರವನ್ನ ಬಿಟ್ಟು ಮತ್ತೆ ಮುಂದೆ ಇರುವ ಮೂರು ಅಕ್ಷರಗಳನ್ನ ನಾನಿಲ್ಲಿ ತೆಗೆದುಕೊಂಡಿನಿ. ರ ಜ ಭ. ರ ಅನ್ನುವಂಥದ್ದು ದೀರ್ಘ ಸ್ವರದಿಂದ ಕೂಡಿದೆ, ಇದು ಗುರುವಾಗಿದೆ. ಇದು ಹಸ್ವ ಸ್ವರದಿಂದ ಕೂಡಿದೆ, ಇದು ಲಘುವಾಗಿದೆ. ಈ ಭ ಅನ್ನುವಂಥದ್ದು ದೀರ್ಘ ಸ್ವರದಿಂದ ಕೂಡಿದೆ, ಇದು ಗುರುವಾಗಿದೆ. ಇದರ ಮಾತ್ರ ವಿನ್ಯಾಸವನ್ನ ನಾನಿಲ್ಲಿ ಕೊಟ್ಟಿದ್ದೀನಿ. ಇದಕ್ಕೆ ರಗಣ ಅಂತ ಕರೀತಾರೆ. ರಗಣದ ಮಾತ್ರ ವಿನ್ಯಾಸ ಅಂದ್ರೆ ಮೊದಲಲ್ಲಿ ಗುರು, ಆನಂತರ ಲಘು, ಆನಂತರ ಗುರು. ಅದೇ ರೀತಿ ಮತ್ತೆ ಈ ಜ ಅನ್ನುವಂತ ಅಕ್ಷರದಿಂದ ಮೂರು ಅಕ್ಷರಗಳನ್ನು ತೆಗೆದುಕೊಂಡಿನಿ. ಮೊದಲಲ್ಲಿ ಬರುವ ಮೂರು ಅಕ್ಷರಗಳನ್ನು ಬರೆದ ನಂತರ ಒಂದೊಂದು ಅಕ್ಷರವನ್ನ ಬಿಡುತ್ತಾ ಮತ್ತೆ ಮೂರು ಅಕ್ಷರವನ್ನ ಬರೀಬೇಕು. ಅನಂತರ ಒಂದು ಅಕ್ಷರವನ್ನ ಬಿಟ್ಟು ಮತ್ತೆ ಇದರಿಂದ ಮೂರು ಪ್ರಾರಂಭ ಮಾಡಿ ಮೂರು ಅಕ್ಷರಗಳನ್ನು ನಾವಿಲ್ಲಿ ತೆಗೆದುಕೊಳ್ಳಬೇಕು. ಈ ಒಂದು ಸೂತ್ರದಲ್ಲಿ ನಾವು ಎಂಟು ರೀತಿಯ ಗಣಗಳನ್ನ ವಿಭಾಗ ಮಾಡಿ ಅದಕ್ಕೆ ಮಾತ್ರ ವಿನ್ಯಾಸವನ್ನ ಅತ್ಯಂತ ಸುಲಭವಾಗಿ ನಾವಿಲ್ಲಿ ಹಾಕಬಹುದು. ನೋಡಿ ಫ್ರೆಂಡ್ಸ್, ಜ ಭ ನ. ಜ ಅನ್ನೋದು ಹಸ್ವ ಸ್ವರದಿಂದ ಕೂಡಿದೆ, ಭ ಅನ್ನೋದು ದೀರ್ಘ ಸ್ವರದಿಂದ ಕೂಡಿದೆ, ನ ಅನ್ನೋದು ಹಸ್ವ ಸ್ವರದಿಂದ ಕೂಡಿದೆ. ಇದನ್ನ ನಾವು ಜಗಣ ಅಂತ ಕರಿತೀವಿ. ಜಗಣದ ಮಾತ್ರ ವಿನ್ಯಾಸ ತಿಳಿಸಿ ಅಂದಾಗ ಮೊದಲನೇದು ಲಘು, ಆನಂತರ ಗುರು, ಆನಂತರ ಲಘು. ಹಾಗೆ ಮುಂದಿನದು ನೋಡಿ ಭಾನಸ. ಇಲ್ಲಿ ಜ ಅನ್ನುವಂತ ಅಕ್ಷರವನ್ನ ಬಿಟ್ಟು ಭ ಇಂದ ಮತ್ತೆ ಮೂರು ಅಕ್ಷರಗಳನ್ನ ತೆಗೆದುಕೊಂಡಿದ್ದೀನಿ ನಾನು. ಭ ನ ಸ ಅದನ್ನೇ ಇಲ್ಲಿ ಕೊಟ್ಟಿದ್ದೀನಿ ಮೂರು ಅಕ್ಷರಗಳು. ಭ ಅನ್ನೋದು ದೀರ್ಘ ಸ್ವರ, ನ ಅನ್ನೋದು ಹಸ್ವ ಸ್ವರ, ಸ ಅನ್ನೋದು ಹಸ್ವ ಸ್ವರ. ಇವುಗಳ ಮಾತ್ರೆಗಳು ಒಂದು ಗುರು, ಎರಡು ಲಘು. ಇದನ್ನು ನಾವು ಭಗನ ಅಂತ ಕರಿತೀವಿ. ಹಾಗೆ ಮುಂದೆ ನೋಡಿ ಭ ಅನ್ನುವಂತ ಅಕ್ಷರವನ್ನ ಬಿಟ್ಟು ನ ನಿಂದ ಮತ್ತೆ ಮೂರು ಅಕ್ಷರಗಳನ್ನ ತೆಗೆದುಕೊಂಡಿನಿ. ನ ಸ ಲ ಈ ಮೂರು ಅಕ್ಷರಗಳು ಲಘು, ಏಕೆಂದ್ರೆ ಇವು ಹಸ್ವ ಸ್ವರದಿಂದ ಕೂಡಿವೆ, ಆದ್ದರಿಂದ ಇವು ಲಘು. ಇದನ್ನ ನಾವು ನಗಣ ಅಂತ ಕರಿತೀವಿ. ನಗಣದ ಮಾತ್ರ ವಿನ್ಯಾಸವನ್ನ ತಿಳಿಸಿ ಅಂದ್ರೆ ಮೂರು ಲಘು ಅಂತ ಹೇಳಬೇಕು. ಹಾಗೆ ಮುಂದಿನದು ಈ ನ ಅನ್ನುವಂತ ಅಕ್ಷರವನ್ನ ಬಿಟ್ಟು ಸ ನಿಂದ ಮತ್ತೆ ಮೂರು ಅಕ್ಷರಗಳನ್ನು ತೆಗೆದುಕೊಂಡಿನಿ. ಈ ಸ ಲ ಎರಡು ಹಸ್ವ ಸ್ವರದಿಂದ ಕೂಡಿದ ಕಾರಣ ಲಘುವಾಗಿವೆ.
ಎಂಟು ರೀತಿಯ ಗಣಗಳು. ಈ ಎಂಟು ರೀತಿಯ ಗಣಗಳನ್ನ ನಾವು ಅತ್ಯಂತ ಸುಲಭವಾಗಿ ನೆನಪಿನಲ್ಲಿ ಇಟ್ಕೊಳ್ಳಬಹುದು. ಅದೇ ರೀತಿ ಈಗ ಈ ಅಕ್ಷರ ಗಣಕ್ಕೆ ಸಂಬಂಧಿಸಿದಂತ ವೃತ್ತಗಳ ಬಗ್ಗೆ ತಿಳಿದುಕೊಳ್ಳೋಣ. ನೋಡಿ ಫ್ರೆಂಡ್ಸ್, ವೃತ್ತಗಳು ವೃತ್ತಗಳು ಅಂತ ನಾವು ಯಾವುದನ್ನ ಕರಿತೀವಿ ಅಂದ್ರೆ ಅಕ್ಷರ ಗಣಗಳ ಶಾಸ್ತ್ರಕ್ಕನುಗುಣವಾಗಿ ರಚಿಸಲ್ಪಟ್ಟ ಪದ್ಯಗಳನ್ನ ನಾವಿಲ್ಲಿ ವೃತ್ತಗಳು ಅಂತ ಕರಿತೀವಿ. ಈ ಅಕ್ಷರ ಗಣದ ಶಾಸ್ತ್ರಕ್ಕನುಗುಣವಾಗಿ ಅಂದ್ರೆ ಅಕ್ಷರಗಳ ಲೆಕ್ಕಾಚಾರದಿಂದ ನಾವಿಲ್ಲಿ ಗಣ ವಿಭಾಗವನ್ನ ಮಾಡ್ತೀವಿ. ಅದನ್ನೇ ನಾವು ಅಕ್ಷರ ಗಣ, ಅದನ್ನೇ ನಾವು ವೃತ್ತಗಳು ಅಂತ ಕರಿತೀವಿ. ಇಲ್ಲಿ ಮಾತ್ರೆಗಳು ಪ್ರಮುಖವಾಗಿರುವುದಿಲ್ಲ ವೃತ್ತಗಳಲ್ಲಿ, ಇಲ್ಲಿ ಕೂಡ ಅಕ್ಷರಗಳ ಎಣಿಕೆ ಮೇಲೆ ನಾವು ಗಣ ವಿಭಾಗವನ್ನ ಮಾಡ್ತೀವಿ. ಕರ್ನಾಟಕ ಖ್ಯಾತ ಕರ್ನಾಟಕ ವೃತ್ತಗಳಂತ ಆರು ರೀತಿಯ ವೃತ್ತಗಳಿವೆ. ಅವುಗಳನ್ನ ನಾವು ಅತ್ಯಂತ ಸುಲಭವಾಗಿ ನೆನಪಿನಲ್ಲಿ ಇಟ್ಟುಕೊಳ್ಳಲು ಇದಕ್ಕೂ ಕೂಡ ಒಂದು ಸೂತ್ರವಿದೆ. ಈ ಸೂತ್ರದ ಮುಖಾಂತರ ನಾವಿಲ್ಲಿ ವೃತ್ತಗಳನ್ನ ನೆನಪಿನಲ್ಲಿ ಇಟ್ಟುಕೊಳ್ಳಬಹುದು. ಹಾಗಾದ್ರೆ ಯಾವ ಸೂತ್ರ ಅನ್ನೋದನ್ನ ನೋಡೋಣ. ಸೂತ್ರ ನೋಡಿ ಫ್ರೆಂಡ್ಸ್, ಗುರುವಂದಾದಿಯೊಳ್ ಉತ್ಪಲ. ನೋಡಿ ಮೊದಲನೆಯದಾಗಿ ಉತ್ಪಲ ಮಾಲಾ ವೃತ್ತ ಏನಂದ್ರೆ ಗುರುವಂದಾದಿಯೊಳ್ ಉತ್ಪಲ. ಆದಿ ಅಂದ್ರೆ ಪ್ರಾರಂಭದಲ್ಲಿ ಗುರು ಬಂದ್ರೆ ಅದನ್ನ ನಾವು ಉತ್ಪಲ ಮಾಲಾ ವೃತ್ತ ಅಂತ ಕರಿತೀವಿ. ನೋಡಿ ಫ್ರೆಂಡ್ಸ್, ಈಗಾಗಲೇ ಹೇಳಿದೀನಿ ನಾನು ಯಾವುದನ್ನ ಗುರು ಅಂತ ಕರೀತಾರೆ, ಯಾವುದನ್ನ ಲಘು ಅಂತ ಕರೀತಾರೆ. ಗುರು ಒಂದಾದಿಯೊಳ್ ಉತ್ಪಲ, ಮೊದಲಲ್ಲಿ ಗುರು ಬಂದು ಅನಂತರ ಲಘು ಬಂದ್ರೆ ಅದನ್ನ ಉತ್ಪಲ ಮಾಲಾ ವೃತ್ತ ಅಂತ ಕರೀತಾರೆ. ಹಾಗೆ ಗುರು ಮೊದಲ ನೂರಾಗೆ ಶಾರ್ದೂಲಂ ಅಂದರೆ ಪ್ರಾರಂಭದಲ್ಲಿ ಮೂರು ಸಲ ಗುರು ಬಂದರೆ ಅದನ್ನ ಶಾರ್ದೂಲ ವಿಕ್ರೀಡಿತ ವೃತ್ತ ಅಂತ ಕರೀತಾರೆ. ಹಾಗೆ ನೋಡಿ ಫ್ರೆಂಡ್ಸ್, ಗುರುನಾಥಾಗಿರಲಂತೂ ಶ್ರದ್ಧರೆ, ನಾಲ್ಕು ಸಲ ಮೊದಲಲ್ಲಿ ಗುರು ಬಂದರೆ ಅದನ್ನ ಶ್ರದ್ಧರ ವೃತ್ತ ಅಂತ ಕರೀತಾರೆ. ನಾಲ್ಕು ಸಲ ಗುರು ಬಂದಾಗ. ಹಾಗೆ ಲಘು ದ್ವಂದ್ವಂ ನೋಡಿ, ದ್ವಂದ್ವಂ ಅಂದ್ರೆ ಎರಡು ಸಲ, ಲಘು ದ್ವಂದ್ವಂ ಅಂದ್ರೆ ಎರಡು ಸಲ ಲಘು ಬರಬೇಕು. ಗುರು ದ್ವಂದ್ವಂ ಮತ್ತೆ ಎರಡು ಸಲ ಗುರು ಬರಬೇಕು. ಲಘು ದ್ವಂದ್ವಂ ಗುರು ದ್ವಂದ್ವಂ ಆಗಿರೆ ಮತ್ತೇ ಬಾ, ಎರಡು ಸಲ ಲಘು ಎರಡು ಸಲ ಗುರು ಬಂತು ಅಂದ್ರೆ ಅದನ್ನ ನಾವು ಮತ್ತೇ ಬಾ ವಿಕ್ರೀಡಿತ ವೃತ್ತ ಅಂತ ಕರಿತೀವಿ. ಹಾಗೆ ಲಘುದ್ವಯ ತ್ರೀ ಗುರು ಬಿಂದಕ್ಕ ಮಹಾ ಶ್ರದ್ಧರ, ಲಘುದ್ವಯ ಅಂದ್ರೆ ಎರಡು ಸಲ ಲಘು, ತ್ರೀ ಗುರು ಬಿಂದಕ್ಕಂ ಅಂದ್ರೆ ತ್ರೀ ಅಂದ್ರೆ ಮೂರು, ಮೂರು ಸಲ ಏನ್ ಬರ್ಬೇಕಿಲ್ಲಿ ಗುರು ಬರಬೇಕು. ನೋಡಿ ಫ್ರೆಂಡ್ಸ್, ಎರಡು ಸಲ ಲಘು ಬಂದು ಎರಡು ಸಲ ಗುರು ಬಂದ್ರೆ ಅದನ್ನ ಮತ್ತೇ ಬಾ ವಿಕ್ರೀಡಿತ ವೃತ್ತ ಅಂತ ಕರೀತಾರೆ. ಆದ್ರೆ ಎರಡು ಸಲ ಲಘು ಬಂದು ಮೂರು ಸಲ ಗುರು ಬಂದ್ರೆ ಅದನ್ನ ಮಹಾ ಶ್ರದ್ಧರ ವೃತ್ತ ಅಂತ ಕರೀತಾರೆ. ಹಾಗೆ ಮುಂದಿನದನ್ನ ನೋಡಿ, ಹರಿನಾಕ್ಷಿ ನಗು ಲಘು ನಾಲ್ಕು ಚಂಪಕ ಬಿವಾರ ಖ್ಯಾತ ಕರ್ನಾಟಕಂ, ಖ್ಯಾತ ಕರ್ನಾಟಕ ವೃತ್ತಗಳು. ಚಂಪಕ ಆಗಿರಲಿ ಏನ್ ಬೇಕು, ಲಘು ನಾಲ್ಕು, ನಾಲ್ಕು ಸಲ ಲಘು ಬರಬೇಕು. ನೋಡಿ ಫ್ರೆಂಡ್ಸ್, ಒಂದು ಎರಡು ಮೂರು ನಾಲ್ಕು, ನಾಲ್ಕು ಸಲ ಲಘು ಬಂದಾಗ ಅದನ್ನ ನಾವು ಚಂಪಕ ಮಾಲಾ ವೃತ್ತ ಅಂತ ಕರಿತೀವಿ. ಕನ್ನಡದಲ್ಲಿರುವಂತಹ ವೃತ್ತಗಳ ಸಂಖ್ಯೆ ಆರು, ಅವುಗಳನ್ನ ನಾವು ಖ್ಯಾತ ಕರ್ನಾಟಕ ವೃತ್ತಗಳಂತ ಕರಿತೀವಿ. ಅವುಗಳು ನಮಗೆ ನೆನಪಿನಲ್ಲಿ ಇರಬೇಕು ಅಂದ್ರೆ ಈ ಸೂತ್ರವನ್ನ ನಾವು ಕಂಠಪಾಠ ಮಾಡ್ಕೊಳ್ಬೇಕು. ಗುರು ಒಂದಾದಿಯೊಳ್ ಉತ್ಪಲ, ಗುರು ಮೊದಲ ಮೂರಾಗೆ ಶಾರ್ದೂಲ, ಗುರು ನಾಲ್ಕ ಆಗಿರಲಂತೂ ಶ್ರದ್ಧರೆ, ಲಘು ದ್ವಂದ್ವಂ ಗುರು ದ್ವಂದ್ವಂ ಆಗಿರೆ ಮತ್ತೇ ಬ, ಲಘುದ್ವಯ ತ್ರೀ ಗುರು ಬಿಂದಕ್ಕ ಮಹಾ ಶ್ರದ್ಧರ, ಹರಿನಾಕ್ಷಿ ಲಘು ನಾಲ್ಕು ಚಂಪಕ ಮೀವಾರಂ ಖ್ಯಾತ ಕರ್ನಾಟಕಂ ಅಂತ. ಈ ವೃತ್ತವನ್ನ ನಾವು ಕಂಠಪಾಠ ಮಾಡಿದಾಗ ಅಥವಾ ನೆನಪಿನಲ್ಲಿ ಇಟ್ಟುಕೊಂಡಿದಾಗ ಇದು ಒಂದು ಸೂತ್ರದ ಆಧಾರದ ಮೇಲೆ ಆರು ರೀತಿಯ ವೃತ್ತಗಳನ್ನ ನಾವು ಅತ್ಯಂತ ಸುಲಭವಾಗಿ ಗುರುತಿಸಬಹುದು, ಅದನ್ನ ನೆನಪಿನಲ್ಲಿ ಇಟ್ಕೊಳ್ಳಬಹುದು. ಐ ಸೂತ್ರದ ಮುಖಾಂತರ ಇದರ ಲಕ್ಷಣಗಳನ್ನು ಕೂಡ ನಾವು ನೆನಪಿನಲ್ಲಿ ಇಟ್ಕೊಳ್ಳಲು ಸಾಧ್ಯವಾಗುತ್ತೆ. ಹಾಗಾದ್ರೆ ಅವು ಖ್ಯಾತ ಕರ್ನಾಟಕ ವೃತ್ತಗಳು, ಅವುಗಳಿಗೆ ಕೂಡ ಒಂದೊಂದು ಸೂತ್ರವನ್ನ ಕೊಟ್ಟಿದ್ದಾರೆ, ಅದು ಈಗ ನಾವು ಮುಂದಿನಂತೆ ನೋಡೋಣ. ನೋಡಿ ಫ್ರೆಂಡ್ಸ್, ನಾನು ಈಗಾಗಲೇ ಒಂದು ಸೂತ್ರದ ಮುಖಾಂತರ ನಿಮಗೆ ಇದರ ಆರು ವೃತ್ತಗಳ ಹೆಸರನ್ನ ಹೇಳಿದ್ದೀನಿ. ಆದ್ರೂ ಕೂಡ ಅದರಲ್ಲಿ ಕೆಲವೊಂದು ನಿಮಗೆ ಸಮಸ್ಯೆ ಉಂಟಾಗಬಹುದು ಅಂತ ಆರು ವೃತ್ತದ ಹೆಸರುಗಳನ್ನ ಇಲ್ಲಿ ಕೊಟ್ಟಿದ್ದೀನಿ. ಉತ್ಪಲ ಮಾಲಾ ವೃತ್ತ ಮೊದಲನೇದಾಗಿ ಬರುವುದು, ಖ್ಯಾತ ಕರ್ನಾಟಕ ವೃತ್ತಗಳ ಸಂಖ್ಯೆ ಆರು, ಅವುಗಳಲ್ಲಿ ಮೊದಲನೇದಾಗಿ ಉತ್ಪಲ ಮಾಲಾ ವೃತ್ತ, ಎರಡನೇದಾಗಿ ಶಾರ್ದೂಲ ವಿಕ್ರೀಡಿತ ವೃತ್ತ, ಮೂರನೆಯದಾಗಿ ಶ್ರದ್ಧರ ವೃತ್ತ, ನಾಲ್ಕನೇದಾಗಿ ಮಹಾಶ್ರದ್ಧರ ವೃತ್ತ, ಐದನೆಯದಾಗಿ ಮತ್ತೇಬ ವಿಕ್ರೀಡಿತ ವೃತ್ತ, ಆರನೇದು ಚಂಪಕ ಮಾಲಾ ವೃತ್ತ. ಮೊದಲನೇದಾಗಿ ಹೇಳಿದ್ದೀನಿ ನಿಮ್ಗೆ ಉತ್ಪಲ ಮಾಲಾ ವೃತ್ತ ಸೂತ್ರದ ಮುಖಾಂತರ ಗುರುವಂದಾದಿಯೊಳ್ ಉತ್ಪಲ, ಮೊದಲಲ್ಲಿ ಗುರು ಬಂದ್ರ ಉತ್ಪಲ ಮಾಲಾ ವೃತ್ತ, ಗುರು ಮೂರಾಗೆ ಶಾರ್ದೂಲ, ಮೂರು ಸಲ ಗುರು ಬಂದ್ರ ಶಾರ್ದೂಲ ವಿಕ್ರೀಡಿತ ವೃತ್ತ, ಗುರು ನಾಲ್ಕಾಗಿದೆ ಶ್ರದ್ಧರ ವೃತ್ತ, ನಾಲ್ಕು ಸಲ ಗುರು ಬಂದ್ರ
ಎರಡು ಸಲ ಲಘು, ಮೂರು ಸಲ ಗುರು ಬಂದ್ರ ಶ್ರದ್ಧರ ರಥ. ಹಾಗೆ ಲಘುದ್ವಯ ಮತ್ತೆ ಗುರುದ್ವಯ, ಎರಡು ಸಲ ಲಘು ಎರಡು ಸಲ ಗುರು ಬಂದ್ರ ಮತ್ತೆ ಪೀಡಿತ ವೃತ್ತ, ನಾಲ್ಕು ಸಲ ಲಘು ಬಂದ್ರ ಚಂಪಕ ಮಾಲಾ ವೃತ್ತ ಅಂತ ಸೂತ್ರದ ಮುಖಾಂತರನೇ ಹೇಳಿದ್ದೀನಿ. ಇವು ಆರು ವೃತ್ತಗಳು ಖ್ಯಾತ ಕರ್ನಾಟಕ ವೃತ್ತಗಳಾಗಿವೆ. ಈ ವೃತ್ತದ ಸಾಮಾನ್ಯ ಲಕ್ಷಣಗಳು ಏನಾಗಿರುತ್ತವೆ ಅಂತಂದ್ರೆ ನೋಡಿ ಫ್ರೆಂಡ್ಸ್, ವೃತ್ತದ ಲಕ್ಷಣಗಳು ಸಾಮಾನ್ಯ ಲಕ್ಷಣಗಳು, ನಾಲ್ಕು ಪಾದಗಳು ಇರುತ್ತವೆ. ಎಲ್ಲಾ ವೃತ್ತಗಳು ಸಾಮಾನ್ಯವಾಗಿ ನಾಲ್ಕು ಪಾದಗಳಿಂದ ಅಥವಾ ನಾಲ್ಕು ಸಾಲುಗಳಿಂದ ಅಥವಾ ನಾಲ್ಕು ಚರಣ. ನೋಡಿ ಫ್ರೆಂಡ್ಸ್, ಇದರಲ್ಲಿ ಪಾದ ಪಾದ ಚರಣ ಅಥವಾ ಸಾಲು ಮೂರು ಒಂದೇ ಅರ್ಥವನ್ನ ಕೊಡುತ್ತದೆ. ಪಾದ ಅಂತಂದ್ರೂ ನಾವು ಒಂದನ್ನೇ ಕರಿತೀವಿ, ಪಾದ ಚರಣ ಸಾಲು ಪದ್ಯದ ಸಾಲುಗಳಿಗೆ ನಾವು ಈ ರೀತಿ ಹೆಸರುಗಳಿಂದ ಕರಿತೀವಿ. ಸಾಮಾನ್ಯವಾಗಿ ನಾಲ್ಕು ಪಾದಗಳು ವೃತ್ತಗಳಿಗೆ ಇರುತ್ತವೆ. ಅಕ್ಷರಗಳ ಸಂಖ್ಯೆಯಲ್ಲಿ ಪ್ರತಿ ಪಾದವು ಸಮಾನವಾಗಿರುತ್ತದೆ. ಯಾವುದೇ ಒಂದು ವೃತ್ತ, ಆರು ವೃತ್ತದಲ್ಲಿ ಯಾವುದೇ ಒಂದು ವೃತ್ತ ಬಂದರೂ ಕೂಡ ಅಲ್ಲಿ ಅಕ್ಷರಗಳ ಸಂಖ್ಯೆ ಮೊದಲನೇ ಸಾಲಿನಲ್ಲಿ ಎಷ್ಟು ಅಕ್ಷರಗಳಿವೆಯೋ ಎರಡನೇ ಸಾಲಿನಲ್ಲಿ ಮತ್ತೆ ಮೂರು ನಾಲ್ಕನೇ ಸಾಲಿನಲ್ಲಿ ಅಷ್ಟೇ ಅಕ್ಷರಗಳಿಂದ ಕೂಡಿರುತ್ತದೆ. ಹಾಗೆ ಆದಿತ್ರಾಸದಿಂದ ಕೂಡಿರುತ್ತದೆ ವೃತ್ತವು, ಆದಿತ್ರಾಸದಿಂದ ಕೂಡಿರುತ್ತದೆ. ಪ್ರತಿಯೊಂದು ವೃತ್ತಕ್ಕೂ ಗುಣಾಧಾರಿತ ನಿಯಮ ಬೇರೆ ಬೇರೆ ಇರುತ್ತದೆ. ನೋಡಿ ಫ್ರೆಂಡ್ಸ್, ಆರು ವೃತ್ತಗಳಿವೆ, ಮೂರು ಮೂರು ಅಕ್ಷರಗಳಿಗೆ ಒಂದು ಗಣದಂತೆ ನಾವು ವಿಭಾಗ ಮಾಡುತ್ತೀವಿ. ಅಕ್ಷರಗಳ ಸಂಖ್ಯೆಯಲ್ಲಿ ಸಮಾನವಾಗಿರುತ್ತೆ ಅಂದ್ರೆ ಒಂದು ವೃತ್ತದ ಇನ್ನೊಂದು ವೃತ್ತಕ್ಕೆ ಯಾವ ರೀತಿ ವ್ಯತ್ಯಾಸವಾಗಿರುತ್ತೆ ಅನ್ನೋದು ಇದನ್ನು ತಿಳಿಸುತ್ತೆ. ಪ್ರತಿಯೊಂದು ವೃತ್ತಕ್ಕೂ ಗುಣಾಧಾರಿತ, ಪ್ರತಿಯೊಂದು ವೃತ್ತವು ತನ್ನದೇ ಆದ ಅಕ್ಷರಗಳ ಸಂಖ್ಯೆಯನ್ನು ಹೊಂದಿರುತ್ತೆ. ಎಲ್ಲಾ ವೃತ್ತಕ್ಕೂ ಒಂದೇ ರೀತಿಯ ಅಕ್ಷರಗಳ ಸಂಖ್ಯೆ ಇರುವುದಿಲ್ಲ, ವ್ಯತ್ಯಾಸವಿರುತ್ತೆ. ಒಂದು ವೃತ್ತದಲ್ಲಿ ಇಪ್ಪತ್ತು ಅಕ್ಷರಗಳಿದ್ದರೆ ಮತ್ತೊಂದು ವೃತ್ತದಲ್ಲಿ ಹತ್ತೊಂಬತ್ತು ಅಕ್ಷರಗಳಿರುತ್ತವೆ. ಈ ರೀತಿ ಅವಕ್ಕೆ ಕೆಲವೊಂದು ವ್ಯತ್ಯಾಸಗಳಿವೆ, ಅವು ಯಾವ ರೀತಿ ಇವೆ ಅಂತ ನಾವು ಒಂದೊಂದು ವೃತ್ತದ ಬಗ್ಗೆ ಅಧ್ಯಯನ ಮಾಡುತ್ತಾ ನೋಡೋಣ. ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ಉತ್ಪಲ ಮಾಲಾ ವೃತ್ತ. ಈಗಾಗಲೇ ಹೇಳಿದ್ದೀನಿ, ಮೊದಲು ಗುರು ಬಂದ್ರೆ ಅದನ್ನ ಉತ್ಪಲ ಮಾಲಾ ವೃತ್ತ ಅಂತ ಕರಿತೀವಿ. ಇದರಲ್ಲಿ ನಾಲ್ಕು ಪಾದಗಳುಳ್ಳ ಪದ್ಯ, ಎಲ್ಲಾ ವೃತ್ತಗಳಲ್ಲೂ ನಾಲ್ಕು ಪಾದಗಳಿರುತ್ತವೆ. ಪ್ರತಿ ಪಾದದ ಅಕ್ಷರಗಳ ಸಂಖ್ಯೆಯಲ್ಲಿ ಸಮಾನವಾಗಿರುತ್ತೆ. ನಾಲ್ಕು ಸಾಲುಗಳಿಂದ ಕೂಡಿದ್ದು ನಾಲ್ಕು ಸಾಲುಗಳು ಅಕ್ಷರಗಳ ಸಂಖ್ಯೆಯಲ್ಲಿ ಸಮಾನವಾಗಿರುತ್ತೆ. ಪ್ರತಿ ಪಾದವು ಇಪ್ಪತ್ತು ಅಕ್ಷರಗಳಿರುತ್ತವೆ. ಒಂದೊಂದು ಪಾದದಲ್ಲಿ ಒಂದೊಂದು ಚರಣದಲ್ಲಿ ಎಷ್ಟು ಅಕ್ಷರಗಳಿರುತ್ತವೆ ಅಂದ್ರೆ ಇಪ್ಪತ್ತು ಅಕ್ಷರಗಳು. ನಾಲ್ಕು ಸಾಲುಗಳಲ್ಲಿ ಕೂಡ ಇಪ್ಪತ್ತಿಪ್ಪತ್ತು ಅಕ್ಷರಗಳನ್ನ ಇದು ಹೊಂದಿರುತ್ತದೆ. ಪ್ರತಿ ಪಾದದಲ್ಲೂ ಗಗನ ರಗಣ ನಗಣ ಎರಡು ಸಲ ಭಗಣ ಮತ್ತು ರಗಣ ಬಂದು ಒಂದು ಕೊನೆಯಲ್ಲಿ ಒಂದು ಲಘು ಒಂದು ಗುರು ಬರುತ್ತದೆ. ನೋಡಿ ಫ್ರೆಂಡ್ಸ್, ಇವ್ರಿ ಇಷ್ಟು ಕಣಗಳು ಬಂದು ಕೊನೆಯಲ್ಲಿ ಒಂದು ಲಘು ಮತ್ತು ಒಂದು ಗುರು ಈ ಒಂದು ವೃತ್ತದಲ್ಲಿ ಉಳಿದುಕೊಳ್ಳುತ್ತದೆ. ಈ ಸೂತ್ರದ ಮುಖಾಂತರ ಈ ಸೂತ್ರಕ್ಕೂ ನಾವು ಈ ಮಾತ್ರೆಗಳನ್ನ ಹಾಕಬಹುದು ಅಥವಾ ಉದಾಹರಣೆಗೂ ನಾವಿಲ್ಲಿ ಮಾತ್ರೆಗಳನ್ನ ಹಾಕಬಹುದು. ಮೊದಲನೇದಾಗಿ ವೃತ್ತದಲ್ಲಿ ನಮ್ಗೆ ಸಾಮಾನ್ಯವಾಗಿ ನೆನಪಿನಲ್ಲಿ ಇರಬೇಕಾದ ಅಂಶಗಳು ಏನಂದ್ರೆ, ನಾವು ಮೂರು ಮೂರು ಅಕ್ಷರಗಳಿಗೆ ಒಂದು ಗಣದಂತೆ ವಿಭಾಗ ಮಾಡಬೇಕು. ಇಲ್ಲಿ ಮಾತ್ರೆಗಳ ಎಣಿಕೆ ನಮ್ಗೆ ಪ್ರಾಮುಖ್ಯತೆ ಇಲ್ಲ, ಕೇವಲ ಅಕ್ಷರಗಳನ್ನಷ್ಟೇ ನಾವು ಮೂರು ಮೂರು ಆಗಿ ವಿಭಾಗ ಮಾಡ್ಕೊಳ್ಳಬಹುದು. ಉತ್ಪಲ ಮಾಲೆ ಎಪ್ಪದು ಭರ ನಭಗ ಪ್ರಲಗ ನೆವೆಲ್ದಿರಲ್ ಅನ್ನೋದು ಈ ಉತ್ಪಲ ಮಾಲದ ಒಂದು ಸೂತ್ರವಿದೆ. ಇದಕ್ಕೆ ಒಂದು ಉದಾಹರಣೆಯನ್ನ ಕೊಟ್ಟಿದ್ದೀನಿ. ಈ ಉದಾಹರಣೆಗೆ ನಾವು ಏನ್ ಮಾಡೋಣ ಅಂದ್ರೆ, ಮೂರು ಮೂರು ಅಕ್ಷರಕ್ಕೆ ಒಂದು ಗಣವಾಗಿ ವಿಂಗಡಣೆ ಮಾಡೋಣ, ಮಾಡಿಗೇಸಿ ಅದನ್ನ ಮಾತ್ರೆಗಳನ್ನ ಹಾಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಮೂರು ಮೂರು ಅಕ್ಷರಕ್ಕೆ ಒಂದೊಂದು ಗಣವಾಗಿ ಇದನ್ನ ವಿಭಾಗ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಕೊನೆಯಲ್ಲಿ ಎರಡು ಅಕ್ಷರಗಳು ಉಳಿದುಕೊಂಡಿದ್ದೆ, ಇಲ್ಲಿ ಒಂದು ಲಘು ಮತ್ತು ಒಂದು ಗುರು ಕೊನೆಯಲ್ಲಿ ಉಳಿದುಕೊಳ್ಳುತ್ತೆ ಅಂತ ಹೇಳಿದ್ದೀನಿ. ಚಾಗದ ಈ ಮೂರು ಅಕ್ಷರ ಚ ಇದೆ, ಇದು ಗುರು, ಇದು ಗ ಮತ್ತು ದ ಲಘುವಾಗಿರುತ್ತೆ. ನೋಡಿ ಭೋಗದ ಇಲ್ಲೂ ಗುರು ಲಘು ಸಾರಿ ಇಲ್ಲಿ ಒತ್ತಕ್ಷರ ಇದೆ, ಒತ್ತಕ್ಷರ ಹಿಂದಿನ ಅಕ್ಷರ ಗುರುವಾಗುತ್ತೆ, ಇದು ಲಘುವಾಗುತ್ತೆ, ಇದು ಲಘುವಾಗುತ್ತೆ ಮತ್ತು ಇದು ಲಘುವಾಗುತ್ತೆ. ಹಾಗೆ ಗೆ ಅನ್ನೋದು ಇಲ್ಲಿ ಒಂದು ಮುತ್ತಿನ ಬಡಗಿ ಬಂದಿದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಇದು ದೀರ್ಘ ಸ್ವರದಿಂದ ಕೂಡಿದೆ, ಈ ಅನ್ನುವಂತ ದೀರ್ಘ ಸ್ವರದಿಂದ ಕೂಡಿದೆ, ಇದು ಗುರುವಾಗುತ್ತೆ, ಇದು ಲಘುವಾಗುತ್ತೆ. ಹಾಗೆ ಗೊಟ್ಟಿಯ ಟಿ ಅನ್ನೋದು ಒತ್ತಕ್ಷರದಿಂದ ಕೂಡಿದೆ, ಒತ್ತಕ್ಷರ ಹಿಂದಿನ ಅಕ್ಷರ ಗುರುವಾಗುತ್ತೆ, ಇದು ಲಘುವಾಗುತ್ತೆ, ಇದು ಲಘುವಾಗುತ್ತೆ. ಹಾಗೆ ಇಲ್ಲಿ ಅನುಸ್ವರದಿಂದ ಕೂಡಿದ ಕಾರಣ ಗುರುವಾಗುತ್ತೆ, ಇದು ಲಘುವಾಗುತ್ತೆ, ಮತ್ತೆ ಇಲ್ಲಿ ಅನುಸ್ವರ ಬಂದಿದೆ. ಹಾಗೆ ಪು ಅನ್ನೋದು ಲಘುವಿದೆ. ಇಲ್ಲಿ ನಿಮಗೆ ಮೊದಲೇ ಹೇಳಿದ್ದೀನಿ ನಾನು, ವ್ಯಂಜನಾಕ್ಷರದಿಂದ ಕೂಡಿದ್ರೆ ಹಿಂದೆ ಯಾವ ಅಕ್ಷರ ಇರುತ್ತೋ ಅದರ ಜೊತೆಯಲ್ಲಿ ನಾವು ಎರಡನ್ನ ಕೂಡಿಸಿ ಗುರು ಹಾಕ್ತೀವಿ ಅಂತ, ಇದು ಗುರುವಾಗಿದೆ. ಹಾಗಾದ್ರೆ ಇದು ಸರಿನೋ ತಪ್ಪೋ? ಇದರ ಲಕ್ಷಣಗಳಲ್ಲಿ ಏನಿದೆ, ಇಷ್ಟು ಗಣಗಳು ಬರಬೇಕು, ಭಗಣ ರಗಣ ನಗಣ ಮತ್ತು ಎರಡು ಸಲ ಭಗಣ ಬಂದು ರಗಣ ಬರಬೇಕು
ಇದೆ. ಇದನ್ನ ನಾವು ತಾಳೆ ನೋಡ್ಬೇಕು. ತಾಳೆ ನೋಡ್ಬೇಕು ಅಂದ್ರೆ ಅಕ್ಷರ ಗಣವನ್ನ ಹೇಳುವಾಗ ನಿಮಗೆ ಒಂದು ಸೂತ್ರವನ್ನ ಹೇಳಿದ್ದೆ, ಯಮತ ರಾಜ ಭಾನಸಲಗಂ. ಹಾಗಾದ್ರೆ ಆ ಸೂತ್ರವನ್ನ ನಾವಿಲ್ಲಿ ಹಾಕಬೇಕು. ನೋಡಿ ಫ್ರೆಂಡ್ಸ್, ಯಮತ ರಾಜ ಭಾನ ಸಲಗಂ, ಈ ಸೂತ್ರವನ್ನ ಹಾಕೊಂಡು ಇದಕ್ಕೆ ನಾವು ಮಾತ್ರೆಗಳನ್ನ ಹಾಕಬೇಕು. ಯ ನೋಡಿ ಫ್ರೆಂಡ್ಸ್, ಇಲ್ಲಿ ಮೊದಲೇ ಹೇಳಿದ್ದೀನಿ ನಾನು ಮಾತ್ರೆಗಳು ಯಾವ ರೀತಿ ಹಾಕ್ಬೇಕು ಅಂತ. ಈ ಮಾತ್ರೆಗಳನ್ನ ಹಾಕಿದಾಗ ಮೂರು ಮೂರು ಅಕ್ಷರಗಳಿಗೆ ಒಂದು ಗಣವಾಗಿ ವಿಂಗಡಣೆ ಮಾಡಿದ್ದೇವೆ. ಈ ಮೂರು ಅಕ್ಷರವನ್ನ ತೆಗೆದುಕೊಂಡಾಗ ಇದು ಯಗಣದ ಮಾತ್ರೆ ಅಂತ ನಮಗೆ ಗುರುತಾಗುತ್ತೆ. ಹಾಗೆ ಇದೊಂದು ಅಕ್ಷರವನ್ನ ಬಿಟ್ಟು ಮತ್ತೆ ಈ ಮೂರು ಅಕ್ಷರವನ್ನ ತೆಗೆದುಕೊಂಡಾಗ ಇದು ಮಗಣದ ಒಂದು ಮಾತ್ರೆ ಅಂತ ಗುರುತಾಗುತ್ತೆ. ಹಾಗೆ ಈ ಅಕ್ಷರವನ್ನ ಬಿಟ್ಟು ಇಲ್ಲಿಂದ ಪ್ರಾರಂಭ ಮಾಡಿದಾಗ ಇದು ತಗಣ ಅಂತ ನಮಗೆ ಸೂಚನೆಯನ್ನ ಕೊಡುತ್ತೆ. ಹಾಗೆ ಒಂದೊಂದು ಅಕ್ಷರವನ್ನ ಬಿಟ್ಟು ನಾವು ಎಲ್ಲಿಂದ ಪ್ರಾರಂಭ ಮಾಡುತ್ತೇವೋ ಆ ಪ್ರಾರಂಭದ ಅಕ್ಷರವು ಆ ಒಂದು ಗಣವಿದೆ ಅಂತ ನಮಗ ಸೂಚನೆಯನ್ನ ಕೊಡುತ್ತೆ. ಹಾಗಾದ್ರೆ ಮೊದಲಲ್ಲಿ ಬಂದಿರುವಂತ ಗಣ ಯಾವುದು ನೋಡಿ ಫ್ರೆಂಡ್ಸ್. ಮೊದಲಲ್ಲಿ ಗುರು ಬಂದಿದೆ, ಅನಂತರ ಎರಡು ಲಘು ಬಂದಿದೆ, ಅಂದ್ರೆ ಈ ಗಣ ಬಂದಿದೆ. ಇದು ಭಗಣದ ಲಕ್ಷಣ. ಇಲ್ಲಿ ಭಗಣ ಅಂತ ಬರಿಬೇಕು. ಭ ಅನ್ನುವಂತ ಒಂದು ಅಕ್ಷರವನ್ನ ಬಂದಾಗ ಇದು ಭಗಣ ಅಂತ ನಮಗೆ ಸೂಚನೆಯನ್ನ ಕೊಡುತ್ತೆ. ಹಾಗಾದ್ರೆ ನಡುವೆ ಲಘು ಇದೆ, ಇಲ್ಲಿ ಗುರು ಇಲ್ಲಿ ಗುರು ನಡುವೆ ಲಘು. ನೋಡಿ ಫ್ರೆಂಡ್ಸ್, ಇಲ್ಲಿ ಗುರು ಇಲ್ಲಿ ಗುರು ನಡುವೆ ಲಘು. ರ ಅನ್ನುವಂತ ಅಕ್ಷರದಿಂದ ಪ್ರಾರಂಭವಾಗಿದೆ, ಹಾಗಾದ್ರೆ ಇದು ರಗಣ. ಮತ್ತೆ ನೋಡಿ ಫ್ರೆಂಡ್ಸ್, ಮೂರು ಸಲ ಇಲ್ಲಿ ಲಘು ಬಂದಿದೆ, ಮೂರು ಸಲ ಲಘು ಬಂದಿದೆ ಅಂದಾಗ ಇಲ್ಲಿದೆ ನೋಡಿ, ನ ಅನ್ನುವಂತ ಅಕ್ಷರದಿಂದ ಪ್ರಾರಂಭವಾಗಿದೆ, ಮೂರು ಸಲ ಲಘು ಬಂದಿದೆ, ಇದು ನಗಣದ ಒಂದು ಮಾತ್ರೆ, ಇಲ್ಲಿ ನ. ಹಾಗೆ ಒಂದು ಸಲ ಗುರು, ಎರಡು ಸಲ ಲಘು, ಇದು ಭಗಣ, ಇದು ಕೂಡ ಭಗಣ. ಹಾಗೆ ನೋಡಿ ಫ್ರೆಂಡ್ಸ್, ನಡುವಲ್ಲೇ ಲಘು ಇದೆ, ನಡುವಲ್ಲೇ ಲಘು ಬಂದಾಗ ಮೊದಲೇ ಹೇಳಿದ್ದೀನಿ ಇದು ರಗಣದ ಒಂದು ಮಾತ್ರೆ ಇದೆ ಅಂತ. ಕೊನೆಯಲ್ಲಿ ಒಂದು ಲಘು ಮತ್ತು ಒಂದು ಗುರು, ಒಂದು ಲಘು ಒಂದು ಗುರು, ಇಲ್ಲಿ ಹೇಳಿದ್ದೀನಿ ನಾನು. ಭಗಣ ಬಂದಿದೆ, ರಗಣ ಬಂದಿದೆ, ನಗಣ ಮತ್ತೆ ಭಗಣ ಮತ್ತೆ ಭಗಣ, ಕೊನೆಯಲ್ಲಿ ಒಂದು ರಗಣ ಬಂದು ಒಂದು ಲಘು ಮತ್ತು ಒಂದು ಗುರು. ಈ ಮಾತ್ರೆಗಳು ಬಂದಿದೆ ಇಲ್ಲ ಎಂದು ನಾವು ಅಕ್ಷರಗಳ ಒಂದು ಸೂತ್ರವನ್ನ ಹಾಕಿ ಇದನ್ನ ತಾಳೆ ನೋಡ್ಬೇಕು. ತಾಳೆ ನೋಡಿದಾಗ ಇದು ಸರಿ ಇದೆಯೋ ಅಥವಾ ತಪ್ಪಿದೆ ಅನ್ನೋದು ಕೂಡ ನಮಗಿಲ್ಲಿ ಗುರುತಾಗುತ್ತೆ. ಹಾಗೆ ಮುಂದಿನ ವ್ರತವನ್ನ ಕೂಡ ನೋಡೋಣ. ನೋಡಿ ಫ್ರೆಂಡ್ಸ್, ಈಗ ಶಾರ್ದೂಲ ವಿಕ್ರೀಡಿತ ವ್ರತದ ಲಕ್ಷಣಗಳು ಮತ್ತು ಅದರ ಉದಾಹರಣೆಯನ್ನ ನೋಡೋಣ. ಇದು ನಾಲ್ಕು ಪಾದಗಳ ಪದ್ಯ. ಮೊದಲೇ ಹೇಳಿದ್ದೀನಿ ನಾನು, ಪ್ರತಿಯೊಂದು ವೃತ್ತಕ್ಕೂ ನಾಲ್ಕು ಪಾದಗಳಿರುತ್ತವೆ ಅಥವಾ ನಾಲ್ಕು ಸಾಲುಗಳಿರುತ್ತವೆ. ಸಾಲು, ಪಾದ ಅಥವಾ ಚರಣ ಅಂತ ಒಂದನ್ನೇ ನಾವು ಕರಿತೀವಿ. ಪ್ರತಿ ಪಾದವು 19 ಅಕ್ಷರಗಳಿಂದ ಕೂಡಿರುತ್ತದೆ. ಈ ಶಾರ್ದೂಲ ವಿಕ್ರೀಡಿತ ವೃತ್ತದಲ್ಲಿ ಎಷ್ಟು ಅಕ್ಷರಗಳಿರುತ್ತವೆ ಅಂದ್ರೆ 19 ಅಕ್ಷರಗಳು. ಹಾಗೆ ಪ್ರತಿ ಪಾದದಲ್ಲಿಯೂ ಮಗಣ, ಸಗಣ, ಜಗಣ, ಸಗಣ ಮತ್ತು ಎರಡು ಸಲ ತಗಣಗಳು ಬರುತ್ತವೆ. ಅದರ ಜೊತೆ ಕೊನೆಯಲ್ಲಿ ಒಂದು ಗುರು ಬರುತ್ತದೆ. ಇದು ಶಾರ್ದೂಲ ವಿಕ್ರೀಡಿತ ವೃತ್ತದ ಒಂದು ಲಕ್ಷಣ. ನೋಡಿ, ಇಲ್ಲಿ ಒಂದು ಸೂತ್ರವನ್ನ ಕೊಟ್ಟಿದ್ದಾರೆ, ಬೇಕಾದ್ರೆ ನೀವು ಸೂತ್ರವನ್ನು ಕೂಡ ಕಂಠಪಾಠ ಮಾಡಬಹುದು. ಇದಕ್ಕಿಂತ ಮುಂಚಿತವಾಗಿ ನಾನು ಕೊಟ್ಟಿರುವಂತ ಒಂದು ಸೂತ್ರದಲ್ಲಿ ಆರು ವೃತ್ತದ ಲಕ್ಷಣಗಳನ್ನ ಹೇಳಿದ್ದೆ. ಇದು ನಿಮ್ಗೆ ಕಷ್ಟವಾಗಬಹುದು, ಅದೊಂದು ಸೂತ್ರವನ್ನ ನೀವು ಓದ್ಕೊಂಡಿದ್ರಿ. ಆರು ವೃತ್ತಗಳ ಬಗ್ಗೆ ನೀವು ಅತ್ಯಂತ ಸುಲಭವಾಗಿ ಬರೀಬಹುದು. ಆದ್ರೂ ಕೂಡ ಕಣಗೊಪ್ಪಲ್ ಮಸಜ ಸತಂ ಸತಂ ತಂ ಗಂ ಶಾರ್ದೂಲ ವಿಕ್ರೀಡಿತಂ, ಈ ಸೂತ್ರವನ್ನ ಕಂಠಪಾಠ ಮಾಡೋದಕ್ಕಿಂತ ಒಳ್ಳೆಯದು ಗುರುವಂದಾದಿಗಳು ಉತ್ಪಲ ಗುರುಮೂರಾಗೆ ಶಾರ್ದೂಲಂ ಅನ್ನೋದನ್ನು ಕಂಠಪಾಠ ಮಾಡಿಕೊಂಡ್ರೆ ಸಾಕು. ಗುರುಮೂರಾಗೆ ಶಾರ್ದೂಲ ವಿಕ್ರೀಡಿತ ವೃತ್ತ ಆಗ್ಬೇಕು ಅಂದ್ರೆ ಮೂರು ಸಲ ಗುರು ಬಂದ್ರೆ ಪ್ರಾರಂಭದಲ್ಲಿ ಅದು ನಾವು ಶಾರ್ದೂಲ ವಿಕ್ರೀಡಿತ ವೃತ್ತ ಅಂತ ಕರಿತೀವಿ. ನೋಡಿ ಫ್ರೆಂಡ್ಸ್, ಮೊದಲೇ ಹೇಳಿದ್ದೀನಿ ವೃತ್ತ ಅಂದ್ರೆ ಮೂರು ಅಕ್ಷರಗಳಿಗೆ ಸಂಬಂಧಪಟ್ಟಿರುವಂತದ್ದು. ಇಲ್ಲಿ ಕೇವಲ ಮೂರು ಅಕ್ಷರಗಳಿಗೆ ಒಂದು ಗಣವಾಗಿ ನಾವು ವಿಭಾಗ ಮಾಡಬೇಕು. ಇಲ್ಲಿ ಮಾತ್ರೆಗಳ ಸಂಖ್ಯೆ ಪ್ರಾಮುಖ್ಯತೆಯನ್ನ ಪಡೆದಿರುವುದಿಲ್ಲ. ನೋಡಿ, ಇಲ್ಲಿ ನಾನು ಮೂರು ಮೂರು ಅಕ್ಷರಗಳಿಗೆ ಒಂದೊಂದು ಗಣವಾಗಿ ವಿಭಾಗ ಮಾಡ್ತೀನಿ. ಹಾಗೆ ಇದಕ್ಕೆ ಮಾತ್ರೆಗಳನ್ನ ಹಾಕೋಣ. ಮ ಇದೆ, ಗುರು, ತ ಅನುಸ್ವರ ಬಂದಿದೆ, ಗುರು ಗ ಗುರು. ಮೊದಲೇ ಹೇಳ್ತೀನಿ ಗುರು ಮೂರಾಗೆ ಶಾರ್ದೂಲ, ಮೂರು ಸಲ ಪ್ರಾರಂಭದಲ್ಲಿ ಗುರು ಬಂದ್ರ ಅದು ಶಾರ್ದೂಲ ವಿಕ್ರೀಡಿತ ವೃತ್ತ. ಹಾಗೆ ಇದನ್ನ ಹಾಕೋಣ ಲಘು ಲಘು. ನೋಡಿ ಫ್ರೆಂಡ್ಸ್, ಇಲ್ಲಿ ಇದು ಒತ್ತಕ್ಷರವಿಲ್ಲ, ವೈ
ಐ ಅನ್ನೋದು ಇಲ್ಲಿ ದೀರ್ಘ ಸ್ವರ ಬಂದಿದೆ. ಒತ್ತಕ್ಷರ ಇತ್ತು ಅಂದ್ರೆ ಅದರ ಹಿಂದಿನ ಅಕ್ಷರ ಗುರು ಆಗ್ತಾ ಇತ್ತು. ಇಲ್ಲಿ ದೀರ್ಘ ಸ್ವರ ಇದೆ, ಗುಣಿತಾಕ್ಷರವಿದೆ, ಆದ್ರಿಂದ ಇದು ಗುರುವಾಗುತ್ತೆ. ಹಾಗೆ ರಿ ಲಘು, ಇಲ್ಲಿ ಒತ್ತಕ್ಷರ ಇದೆ, ಇದು ಗುರುವಾಗುತ್ತೆ, ಇದು ಲಘುವಾಗುತ್ತೆ. ಇವೆರಡು ಅನುಸ್ವರದಿಂದ, ಸಾರಿ, ಇವೆರಡು ಹಸ್ವ ಸ್ವರದಿಂದ ಕೂಡಿರುವಂತದ್ದು. ಲಘು ಲಘು ಇದು ಅನುಸ್ವರ, ಗುರುವಾಗುತ್ತೆ. ಇಲ್ಲಿ ಮತ್ತೆ ಒತ್ತಕ್ಷರ ಇದೆ, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು, ಅನುಸ್ವರ ಬಂದ ಕಾರಣ ಇದನ್ನು ಗುರು, ಇದು ಲಘು. ಮತ್ತೆ ಈ ಒತ್ತಕ್ಷರ ಹಿಂದಿನ ಅಕ್ಷರ ಗುರು, ಒತ್ತಕ್ಷರ ಹಿಂದಿನ ಅಕ್ಷರ ಗುರು, ಇದು ಲಘು. ಕೊನೆಯಲ್ಲಿ ಉಳಿದಿರುವುದು ಒಂದು ಗುರು. ಇಲ್ಲಿ ಹೇಳಿದ್ದಾರೆ ಪ್ರತಿ ಪಾದವು 19 ಅಕ್ಷರಗಳಿಂದ ಕೂಡಿರುತ್ತದೆ. ಪ್ರತಿ ಪಾದದಲ್ಲಿಯೂ ಈ ರೀತಿಯ ಗಣಗಳು ಬಂದು ಕೊನೆಯಲ್ಲಿ ಒಂದು ಗುರು ಉಳಿಯುತ್ತದೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಇದು ಸರಿ ಇದೆಯೋ ಅಥವಾ ತಪ್ಪಿದೆಯೋ, ಇದನ್ನ ತಾಯೆ ನೋಡ್ಬೇಕು. ತಾಯೆ ನೋಡ್ಬೇಕು ಅಂದ್ರೆ ಮತ್ತೆ ನಾವು ಯಮದ ರಾಜ ಭಾನಸಲ್ಗಂ ಸೂತ್ರವನ್ನ ಹಾಕೊಳ್ಳಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಈ ಅಕ್ಷರದಲ್ಲಿ 8 ರೀತಿಯ ಗಣಗಳಿವೆ. ಈ 8 ರೀತಿಯ ಗಣಗಳು ಇದೆ ಅಥವಾ ಇಲ್ಲ ಅನ್ನೋದಕ್ಕೆ, ಈ ರೀತಿಯ ಗಣಗಳು ಬಂದಿದೆ ಇಲ್ಲ ಅಂತ ನೋಡೋದಕ್ಕೆ ನಾವು ಇದನ್ನ ಸೂತ್ರವನ್ನ ಬಳಸಬೇಕು. ಇದಕ್ಕೆ ಮಾತ್ರೆಯನ್ನ ಹಾಕಬೇಕು. ಮಾತ್ರೆಗಳನ್ನ ಹಾಕಿದಾಗ ಮೊದಲನೇದಾಗಿರೋದು ಮಗಣ. ಮಗಣದ ಮಾತ್ರೆಗಳು 3 ಸಲ ಗುರು, ಇದು ಮಗಣ. ಹಾಗೆ ಸಗಣ. ಸಗಣ ಸ ಅನ್ನುವಂತ ಅಕ್ಷರ ನೋಡ್ಬೇಕು. ಸ ಅನ್ನುವಂತ ಅಕ್ಷರದಿಂದ ಪ್ರಾರಂಭ ಆಗಿರುವಂತ 3 ಅಕ್ಷರಗಳನ್ನು ತೆಗೆದುಕೊಂಡು 2 ಸಲ ಲಘು, 1 ಸಲ ಗುರು. 2 ಸಲ ಲಘು, 1 ಸಲ ಗುರು, ಇದು ಸಗಣ. ಅದೇ ರೀತಿಯಾಗಿ ಮತ್ತೆ ಬಂದಿದೆ ಜಗಣ. ಜ ಅನ್ನುವಂತ ಅಕ್ಷರದಿಂದ ಪ್ರಾರಂಭವಾಗಿರುವ 3 ಅಕ್ಷರ, ಮೊದಲನೇದಾಗಿ ಲಘು ಗುರು ಲಘು, ಇಲ್ಲಿ ಬಂದಿದೆ ಲಘು ಗುರು ಲಘು. ನೋಡಿ ಫ್ರೆಂಡ್ಸ್, ಒಂದೇ ರೀತಿಯಾಗಿದೆ ಇದು ಜಗಣ. ಹಾಗೆ ಸಗಣ. ಸ ಸ ಮೊದಲೇ ಹೇಳಿದ್ದೀನಿ, ಸರಿಂದ ಪ್ರಾರಂಭವಾಗಿರುವ 2 ಸಲ ಲಘು, 1 ಸಲ ಗುರು, ಸಗಣವಾಗಿರುತ್ತೆ. ಹಾಗೆ ತಗಣ, 2 ಸಲ ತಗಣ. ತ ಅಕ್ಷರದಿಂದ ಪ್ರಾರಂಭವಾಗಿರುವಂತಹ 3 ಅಕ್ಷರ, ಮೊದಲನೇದಾಗಿ 2 ಗುರು 1 ಲಘು, 2 ಗುರು 1 ಲಘು, ಇದು ತಗಣದ ಲಕ್ಷಣ. ಕೊನೆಯಲ್ಲಿ ಉಳಿದಿರುವಂತದ್ದು 1 ಗುರು. ನೋಡಿ ಫ್ರೆಂಡ್ಸ್, ಯಾವುದು ಒಂದು ಅಕ್ಷರವು ಇಲ್ಲಿ ತಪ್ಪಾಗಿಲ್ಲ. ವೃತ್ತವನ್ನ ಹಾಕುವಾಗ ಒಂದು ವೇಳೆ ನಮ್ಗೆ ಅದರಲ್ಲಿ ಸಮಸ್ಯೆ ಉಂಟಾದಾಗ, ಮಾತ್ರೆಗಳು ಸರಿಯಾಗಿ ಬರ್ಲಿಲ್ಲ ಅಂದ್ರೆ ನಾವು ಸೂತ್ರದಲ್ಲಿ ಅಥವಾ ಉದಾಹರಣೆಯಲ್ಲಿ ಯಾವುದಾದ್ರೂ ಒಂದು ತಪ್ಪನ್ನ ಮಾಡಿದ್ದೇವೋ ಅಂತ ಅರ್ಥ. ಅದು ಯಾವ ಗಣ ಬಂದಿಲ್ಲ ಅಲ್ಲಿ ನಾವು ಆ ಅಕ್ಷರವನ್ನ ಸೂಕ್ಷ್ಮವಾಗಿ ಗಮನಿಸಿದಾಗ ಗೊತ್ತಾಗುತ್ತೆ ಈ ಅಕ್ಷರದಲ್ಲಿ ಸ್ವಲ್ಪ ತಪ್ಪಾಗಿದೆ ಅಂತ. ಇಲ್ಲೂ ಹಾಕ್ಬೋದು, ಇಲ್ಲಿ ಹಾಕಿದಾಗೆ ಈ ಸೂತ್ರಕ್ಕೂ ಹಾಕಿದಾಗ ಕೂಡ 3 ಅಕ್ಷರಕ್ಕೆ ಒಂದೊಂದು ಗಣವಾಗಿ ಬರುತ್ತೆ. ನೋಡಿ, ಪ್ರತಿಯೊಂದು ವೃತ್ತದ ಸೂತ್ರಕ್ಕೂ ಕೂಡ ನೀವು ಮಾತ್ರೆಯನ್ನ ಹಾಕೋಬಹುದು. ನೋಡಿ, ಇದು ಸೂತ್ರಕ್ಕೂ ಹಾಕಿ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ಕಣಗೊಪ್ಪಲ್, ಇಲ್ಲಿ ವ್ಯಂಜನಾಕ್ಷರ ಇದ್ದ ಕಾರಣ ಇದು ಒಂದೇ ಅಕ್ಷರ ಅಂತ ನಾವು ಬಳಕೆ ಮಾಡ್ತೀವಿ. 3 ಅಕ್ಷರಕ್ಕೆ ಒಂದೊಂದು ಗಣ. ನೋಡಿ ಫ್ರೆಂಡ್ಸ್, ಒತ್ತಕ್ಷರದ ಹಿಂದಿನಾಕ್ಷರ ಗುರು, ಒತ್ತಕ್ಷರದ ಹಿಂದಿನಾಕ್ಷರ ಗುರು, ಇದು ವ್ಯಂಜನಾಕ್ಷರ. ವ್ಯಂಜನಾಕ್ಷರದ ಹಿಂದಿನಾಕ್ಷರ ಜೊತೆಗೊಂಡು ಗುರುವಾಗುತ್ತೆ. ಹಾಗೆ ಲಘು, ಲಘು ಗುರು ಅನುಸ್ವರದಿಂದ ಕೂಡಿದೆ. ಇಲ್ಲಿ ಲಘು ಗುರು ಲಘು, ಹಾಗೆ ಇದು ಲಘು, ಇದು ಲಘು, ಇದು ಗುರು. ನೋಡಿ ಫ್ರೆಂಡ್ಸ್, ಇಲ್ಲಿ ಶ ಇದೆ, ಒತ್ತಕ್ಷರ ಇದೆ, ಒತ್ತಕ್ಷರದ ಹಿಂದಿನ ಅಕ್ಷರ ಗುರುವಾಗುತ್ತೆ. ಇಲ್ಲಿ ದೀರ್ಘ ಸ್ವರ ಇದೆ, ಇದು ಕೂಡ ಗುರುವಾಗುತ್ತೆ, ಇದು ಲಘುವಾಗುತ್ತೆ. ಹಾಗೆ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು, ಇಲ್ಲಿ ದೀರ್ಘ ಸ್ವರ ಬಂದ ಕಾರಣ ಇದನ್ನು ಗುರು, ಇದು ಹಸ್ವ ಸ್ವರ ಲಘು ಗುರು. ನೋಡಿ ಫ್ರೆಂಡ್ಸ್, ಕಣಗೊಪ್ಪಲ್, ಮಗಣದ ಒಂದು ಮಾತ್ರೆ ಇಲ್ಲೂ ಬಂದಿದೆ. ಸಗಣ ಇಲ್ಲಿದೆ ನೋಡಿ, 2 ಸಲ ಲಘು, 1 ಸಲ ಗುರು, ಸಗಣ. ಅದೇ ರೀತಿ ಜಗಣ, ಲಘು ಮತ್ತು ಗುರು ಮತ್ತು ಲಘು. ಜ ಅನ್ನುವಂತ ಅಕ್ಷರದಿಂದ ಪ್ರಾರಂಭವಾಗಿರುವಂತಹ ಮಾತ್ರೆ ಜಗಣ. ಹಾಗೆ ಮತ್ತೆ ಸಗಣ ಬಂದಿದೆ. ಸೂತ್ರದಲ್ಲಿ ಯಾವ ರೀತಿಯ ಗಣಗಳು ಬಂದಿದೆ ಇಲ್ಲ ಅದೇ ರೀತಿಯ ಗಣಗಳು ಇಲ್ಲಿ ಒಂದಾದ ನಂತರ ಒಂದು ಬಂದಿದಾಗ ಮಾತ್ರ ಇದು ವೃತ್ತ ಸರಿಯಾಗಿ ಅಂತ ಇದೆ ಅಂತ ನಮ್ಗೆ ಅರ್ಥವಾಗುತ್ತೆ. ಹಾಗೆ ಕೊನೆಯದಾಗಿರುವಂತದ್ದು ಶಾರ್ದೂಲ. ನೋಡಿ ಫ್ರೆಂಡ್ಸ್, 2 ಸಲ ಗುರು, 1 ಸಲ ಲಘು, 2 ಸಲ ಗುರು, 1 ಸಲ ಲಘು, ಇದು ತಗಣ. ತಗಣದ ಒಂದು ಮಾತ್ರೆ ಇದನ್ನು ತಗಣ. ಕೊನೆಯಲ್ಲಿ ಉಳಿದಿರುವಂತದ್ದು 1 ಗುರು. ನೋಡಿ ಫ್ರೆಂಡ್ಸ್,
ಈ ಸೂತ್ರವನ್ನ ಹಾಕಿದಾಗ ಕೂಡ ಈ ಉದಾಹರಣೆಯಲ್ಲಿ ಯಾವ ರೀತಿಯ ಅಕ್ಷರಗಳಿಗೆ ಮಾತ್ರೆಗಳು ಬಂದಿದ್ದೇವೆಲ್ಲ ಅದೇ ರೀತಿಯ ಒಂದು ಮಾತ್ರೆಗಳು ಇಲ್ಲಿ ಬಂದಿವೆ. ಇದು ತಾಳೆ ನೋಡಿದಾಗ ಸರಿ ಇದೆ ಅಥವಾ ತಪ್ಪಿದೆ ಅಂತಾನು ಗುರುತಾಗುತ್ತೆ. ಹಾಗೆ ಅದರ ಸೂತ್ರವನ್ನ ಓದಿದಾಗ ಮೊದಲಲ್ಲಿ ಮೂರು ಗುರು ಬಂದಾಗ ಇದು ಶಾರ್ದೂಲ ವಿಕ್ರೀಡಿತ ವೃತ್ತ ಇದೆ ಅಂತ ಕೂಡ ನಮ್ಗೆ ಅರ್ಥವಾಗುತ್ತೆ. ಈಗ ಮೂರನೇದಾಗಿ ಶ್ರದ್ಧರ ವೃತ್ತವನ್ನ ನೋಡೋಣ. ಶ್ರದ್ಧರ ವೃತ್ತ ಅಂತ ನಾವು ಯಾವುದನ್ನ ಕರಿತೀವಿ, ಅದರ ಲಕ್ಷಣಗಳು ಯಾವ್ಯಾವ ಅಂತ ಕೂಡ ನಾವು ನೋಡೋಣ. ನೋಡಿ ಫ್ರೆಂಡ್ಸ್, ಶ್ರದ್ಧರ ವೃತ್ತ, ಶ್ರದ್ಧರ ವೃತ್ತ ಪ್ರತಿ ಪಾದದಲ್ಲೂ 22 ಅಕ್ಷರಗಳಿರುತ್ತವೆ. ಪ್ರತಿ ಸಾಲು ನಾಲ್ಕು ಸಾಲುಗಳಿಂದ ಪ್ರತಿಯೊಂದು ವೃತ್ತ ಕೂಡಿರುತ್ತದೆ. ಒಂದು ಸಾಲಲ್ಲಿ 22 ಅಕ್ಷರಗಳು ಇರಬೇಕು. ಪ್ರತಿ ಪಾದವು ಮಗಣ ರಗಣ ಧಗಣ ನಗಣ ಮತ್ತೆ ಮೂರು ಸಲ ಯಗಣಗಳಿಂದ ಕೂಡಿರಬೇಕು. ಇದು ಸೂತ್ರ ತೋರಲ್ ಮರ ಘನ ಮೂ ಯಗಣ ಮದೆ ತಾಮ್ ಶ್ರದ್ಧರ ವೃತ್ತ ಮಕ್ಕುಂ ಅಂತ ಇದು ಸೂತ್ರವಿದೆ. ಬೇಕಾದ್ರೆ ಇದನ್ನು ನೀವು ಕಂಠಪಾಠ ಮಾಡಬಹುದು ಅಥವಾ ಮೊದಲಲ್ಲಿ ಕೊಟ್ಟಿರುವಂತ ಸೂತ್ರವನ್ನೇ ನೀವು ಕಂಠಪಾಠ ಮಾಡಿದರೆ ನೆನಪಿನಲ್ಲಿ ಇಟ್ಕೊಂಡ್ರೆ ಈ ಒಂದು ವೃತ್ತವನ್ನು ಕೂಡ ನೀವು ನೆನಪಿನಲ್ಲಿ ಇಟ್ಕೊಳ್ಳಬಹುದು. ಗುರು ಒಂದಾದ ಏಳು ಉತ್ಪಲ, ಗುರು ಮೂರಾಗೆ ಶಾರ್ದೂಲ, ಗುರು ನಾಲ್ಕು ಆಗಿರಲಂತೂ ಶ್ರದ್ಧರೆ. ಅಂದ್ರೆ ಪ್ರಾರಂಭದಲ್ಲಿ ಇಲ್ಲಿ ಎಷ್ಟು ಗುರು ಬರಬೇಕು? ನಾಲ್ಕು ಗುರು ಬರಬೇಕು. ನೋಡೋಣ ನಾವು ಈಗ ಉದಾಹರಣೆಯನ್ನ ಮೂರು ಮೂರು ಅಕ್ಷರಗಳಾಗಿ ವಿಂಗಡಣೆ ಮಾಡಿ ಅದಕ್ಕೆ ಮಾತ್ರೆಯನ್ನ ಹಾಕಿ ನೋಡೋಣ. ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ಮೂರು ಮೂರು ಅಕ್ಷರ ವೃತ್ತವು ಅಕ್ಷರಗಳ ಆಧಾರಿತವಾಗಿರುವುದರಿಂದ ಮೂರು ಮೂರು ಅಕ್ಷರಗಳಿಗೆ ಒಂದೊಂದು ಗಣವಾಗಿ ವಿಂಗಡಣೆ ಮಾಡೋಣ. ಈಗ ಇದನ್ನ ಮಾತ್ರೆಗಳನ್ನ ಹಾಕೋಣ. ಇದು ಒತ್ತಕ್ಷರವಿಲ್ಲ, ಸುಳ್ಳೆಸೆ. ಇದು ಐ ಐ ಅನ್ನೋದು ದೀರ್ಘ ಸ್ವರದಿಂದ ಕೂಡಿದೆ, ಆದ್ರೆ ಇಲ್ಲಿ ಕೂಡ ದೀರ್ಘ ಸ್ವರವಿದೆ, ಆದ್ರಿಂದ ಇದು ಗುರುವಾಗುತ್ತೆ. ಇದು ಗುರುವಾಗುತ್ತೆ. ಒತ್ತಕ್ಷರದ ಹಿಂದಿನ ಅಕ್ಷರ ಗುರುವಾಗುತ್ತೆ. ಒತ್ತಕ್ಷರದ ಹಿಂದಿನ ಅಕ್ಷರ ಗುರುವಾಗುತ್ತೆ. ನೋಡಿ ಫ್ರೆಂಡ್ಸ್, ಗುರು ನಾಲ್ಕು ಆಗಿದೆ, ಶ್ರದ್ಧರ ವೃತ್ತ. ನಾಲ್ಕು ಸಲ ಗುರು ಬಂತು ಅಂದ್ರೆ ಅದನ್ನು ನಾವು ಶ್ರದ್ಧರ ವೃತ್ತವಂತ ಕರಿತೀವಿ. ಇದು ಒತ್ತಕ್ಷರ ಹಿಂದಿನ ಅಕ್ಷರ ಗುರುವಾದಾಗ ಇದು ಲಘುವಾಗುತ್ತೆ. ಮತ್ತೆ ಇಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರ ಗುರುವಾಗುತ್ತೆ. ಇಲ್ಲಿ ಅನುಸ್ವರ ಬಂದ ಕಾರಣ ಗುರುವಾಗಿದೆ. ಇದು ಲಘು, ಇದು ಲಘು. ಇವು ಮೂರು ಅಕ್ಷರಗಳು ಕೂಡ ಹಸ್ವ ಸ್ವರದಿಂದ ಕೂಡಿದೆ, ಇವನು ಲಘುವಾಗುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಹಸ್ವ ಸ್ವರವಿದೆ, ಅನುಸ್ವರ ಗುರು ಗುರು, ಇದು ಲಘು, ಇದು ಗುರುವಾಗುತ್ತೆ. ಹಾಗೆ ಇದು ಲಘು, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು, ಇದು ದೀರ್ಘ ಸ್ವರದಿಂದ ಕೂಡಿದೆ ಗುರು. ಹಾಗಾದ್ರೆ ಈ ಶ್ರದ್ಧರ ವೃತ್ತ ಸರಿಯಾಗಿದೆಯಾ ಅಥವಾ ತಪ್ಪಾಗಿದೆ ನಾವು ತಾಳೆ ನೋಡೋಣ. ಮತ್ತೆ ಅದೇ ಸೂತ್ರ ಯಮತರಾಜ ಭಾನಸಲಗ. ಮೂರು ರೀತಿಯ ವೃತ್ತಗಳನ್ನ ನಾವು ಮುಂದಿನ ತರಗತಿಯಲ್ಲಿ